ಈ ವಿಡಿಯೋ ನೋಡೋ ಮುಂಚಿತವಾಗಿ ನೀವಿನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ನಂತರ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆ ನೀವೇನಾದರೂ ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ಫಾಲೋ ಮಾಡಿ. 25 ವರ್ಷಗಳ ಹೋರಾಟದ ಬಳಿಕ ಜನಾಶೀರ್ವಾದದಿಂದ ಕ್ಷೇತ್ರದ ಶಾಸಕರಾಗಿ ಸಿಎಸ್ ನಿರಂಜನ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಶಾಸಕರ ಕುರಿತು ಮಾತನಾಡುವಾಗ ಮಾತಿನ ಮೇಲೆ ನಿಗಾ ಇರಲಿ ಅಂತ ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಹಂಗಳ ಪ್ರಣಯ್ ಕಾಂಗ್ರೆಸ್ ಯುವ ಪದಾಧಿಕಾರಿಗಳಿಗೆ ತಿರುಗೇಟು ನೀಡಿದರು. ಗುಂಡ್ಲುಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಇಂದು ಸಾಕಷ್ಟು ಚರ್ಚೆಗಳು ನಡೆದವು. ಕಳೆದ 25 ವರ್ಷ ಕ್ಷೇತ್ರದಲ್ಲಿ ಅಧಿಕಾರದಲ್ಲಿದ್ದ ಮಾಜಿ ಸಚಿವ ದಿವಂಗತ ಎಚ್ಎಸ್ ಮಹದೇವ್ ಪ್ರಸಾದ್ ಮತ್ತು ಮಾಜಿ ಸಚಿವೆ ಗೀತಾ ಮಹದೇವ್ ಪ್ರಸಾದ್ ಅವರ ಆಡಳಿತಾವಧಿಯಲ್ಲಿನ ಅಭಿವೃದ್ಧಿ ಕೆಲಸಗಳೇ ಮುಂದುವರಿತಾ ಇವೆ. ಹೊಸದಾಗಿ ಯಾವ ಯೋಜನೆಗಳು ಆಗ್ತಾ ಇಲ್ಲ ಅಂತ ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಯುವ ಪದಾಧಿಕಾರಿಗಳು ಆರೋಪ ಮಾಡಿದ್ರು. ಇನ್ನು ಈ ಎಲ್ಲ ಆರೋಪಗಳಿಗೆ ಪ್ರತಿಕ್ರಿಯಿಸಿದ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಹಂಗಳ ಪ್ರಣಯ್ ಯಾರ ಅವಧಿಯಲ್ಲಿ ಯಾವ ಕೆಲಸಗಳು ಆಗಿವೆ, ಜನಪರ ಯೋಜನೆಗಳಾಗಿವೆ, ಯಾರ ಅವಧಿಯಲ್ಲಿ ಯಾವ ಕೆಲಸ ಅರ್ಧಕ್ಕೆ ನಿಂತವು ಅನ್ನೋದು ಜನರಿಗೆ ಗೊತ್ತಿದೆ. ಕಾಂಗ್ರೆಸ್ನಲ್ಲಿ ಹಿರಿಯ ರಾಜಕಾರಣಿಗಳಿದ್ದಾರೆ, ಇಲ್ಲಿ ಆರೋಪ ಮಾಡೋದು ತಪ್ಪಲ್ಲ, ಆದರೆ ಶಾಸಕರನ್ನ ಟೀಕೆ ಮಾಡುವಾಗ ಎಚ್ಚರವಿರಲಿ ಅಂತ ಖಾರವಾಗಿ ಪ್ರತಿಕ್ರಿಯಿಸಿದ್ರು. ಇಲ್ಲಿ 25 ವರ್ಷ ಆಳ್ವಿಕೆ ನಡೆಸಿದ ಕಾಂಗ್ರೆಸ್ ನಾಯಕರು ಕ್ಷೇತ್ರವನ್ನ ಯಾಕೆ ಅಭಿವೃದ್ಧಿಪಡಿಸಿಲ್ಲ, ಒಂದು ವೇಳೆ ಅಭಿವೃದ್ಧಿಯಾಗಿದ್ರೆ ಶಾಸಕರು ಈಗ ಕ್ಷೇತ್ರದಲ್ಲಿ ಇಷ್ಟೊಂದು ಕೆಲಸ ಮಾಡೋ ಅಗತ್ಯ ಇದೆಯಾ ಅಂತ ಪ್ರಶ್ನಿಸಿದ್ರು. ಬಳಿಕ ಮಾತನಾಡಿದ ರೈತ ಮೋರ್ಚಾ ಅಧ್ಯಕ್ಷ ನಾಗೇಂದ್ರ, ಭ್ರಷ್ಟಾಚಾರದ ಕುರಿತು ಮಾತುಗಳು ಕೇಳಿ ಬರ್ತಾ ಇವೆ, ಯಾರ ಸಮಯದಲ್ಲಿ ಏನು ಭ್ರಷ್ಟಾಚಾರ ಆಗಿದೆ ಅಂತ ಜನರಿಗೆ ಗೊತ್ತಿದೆ, ತಾಲೂಕಿನಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೆಯಲು ಅವಕಾಶ ಮಾಡಿಕೊಡಲಾಗಿದೆ ಅಂತ ಆರೋಪಿಸ್ತಾ ಇದ್ದಾರೆ. ಅಕ್ರಮ ಗಣಿಗಾರಿಕೆ ಶುರುವಾಗಿ 20 ವರ್ಷಗಳೇ ಕಳೆದಿವೆ. ಕಾಂಗ್ರೆಸ್ನವರೇ ಗಣಿಗಾರಿಕೆಯ ಪಿತಾಮಹರಾಗಿದ್ದು ಅವರಿಗೆ ನಮ್ಮನ್ನ ಟೀಕಿಸೋ ನೈತಿಕ ಹಕ್ಕಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಮಹೇಶ್ ಕಲ್ಲಹಳ್ಳಿ, ನಮ್ಮ ಶಾಸಕರು ಆಯ್ಕೆಯಾಗಿ 3 ವರ್ಷಗಳಷ್ಟೇ ಕಳೆದಿದೆ, ಹಾಗಾಗಿ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಿದ ಕೀರ್ತಿ ಸಿಎಸ್ ನಿರಂಜನ್ ಕುಮಾರ್ ಅವರಿಗೆ ಸಲ್ಲುತ್ತೆ ಎಂದರು. ಕೊನೆಯಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಹಂಗಳ ಪ್ರಣಯ್, ನಿಮ್ಮ ಪಕ್ಷದಲ್ಲಿ ನಾಯಕತ್ವದ ಮತ್ತು ಮುಂದಾಳತ್ವದ ವ್ಯಕ್ತಿಯ ಕೊರತೆ ಇದೆ, ಪಕ್ಷದ ಜವಾಬ್ದಾರಿ ಹೊರುವ ಒಬ್ಬ ಅಧಿಪತಿಯನ್ನ ಘೋಷಣೆ ಮಾಡಿ ಸುಮ್ಮನೆ ಆರೋಪ ಮಾಡೋದು ಸರಿಯಲ್ಲ ಅಂತ ಹೇಳಿದ್ರು. ಪ್ರಸಾದ್, ಕರ್ನಾಟಕ ಟಿವಿ, ಚಾಮರಾಜನಗರ. ಅವರ ಮಗನ ಸಾಮರ್ಥ್ಯ ಗೊತ್ತಿದ್ರಿಂದಲೇ ಅವರು ಶಾಸಕರಾಗಿದ್ದಾಗ ಪುತ್ರನನ್ನ ಯಾವುದೇ ರಾಜಕೀಯ ಕಾರ್ಯಕ್ರಮಗಳಿಗಾಗಲಿ ಅಥವಾ ಸಾರ್ವಜನಿಕರ ಭೇಟಿಗೆ ಅವಕಾಶ ಇರಲಿಲ್ಲ. ಈಗ ಅವರ ಮರಣದ ನಂತರ ರಾಜಕಾರಣದ ಅಳಿವು ಉಳಿವಿಗೆ ದೃಷ್ಟಿಯಿಂದ ರಾಜಕಾರಣ ಬಂದಿದ್ದಾರೆ, ಮತ್ತು ಕೋವಿಡ್ ಸಂದರ್ಭದಲ್ಲಿ ಶಾಸಕರು ಏನು ಕೆಲಸ ಮಾಡಿಲ್ಲ ಅನ್ನೋದನ್ನು ಹೇಳ್ತಾ ಇದ್ರು. ದಯಮಾಡಿ ಸಭೆಯಲ್ಲಿ ಕೋವಿಡ್ ಸಂದರ್ಭದಲ್ಲಿ ಮನೆಯಲ್ಲಿ ಕೂತಿದ್ದವರು ಯಾರು ಅಂತ ಇಡೀ ಕ್ಷೇತ್ರದ ಜನತೆ ಗೊತ್ತಿದೆ. ಕೋವಿಡ್ ಸಂದರ್ಭದಲ್ಲಿ ಮನೆಯಲ್ಲಿ ಕೂತು ಕೋವಿಡ್ ಎಲ್ಲ ಮುಗಿದು ಮೂರನೇ ಅಲೆ ಪ್ರಾರಂಭ ಆಗುತ್ತೆ ಅನ್ನೋ ಮಾಧ್ಯಮದಲ್ಲಿ ಹೇಳೋ ಸಂದರ್ಭದಲ್ಲಿ ತಾವು ಇದೀಗ ಸಾಂತ್ವನ ಯಾತ್ರೆ ಎಂಬ ಬಿರುದನ್ನು ಕೊಟ್ಟರು. ಅವರು ತೀರೋದ 3-4 ತಿಂಗಳ ನಂತರ ಈಗ ಅವರ ಭೇಟಿ ಆಗ್ತಾ ಇದ್ದೀರಾ, ಹಾಗಾಗಿ ಮನೆಯಲ್ಲಿ ಕೂತಿದ್ದವರು ನೀವು ಶಾಸಕರು ನಿರಂತರ ಸಭೆಗಳನ್ನು ಇವತ್ತು ಅಧಿಕಾರ ಇಲ್ಲ ಅಂತ ಹತಾಶರಾಗಿ ಏನೇನು ಮಾತಾಡೋದಲ್ಲ, ತಾಲೂಕಿನ ಜನತೆಗೆ ನಿಮ್ಮ ಬಗ್ಗೆ ಪೂರ್ತಿ ಗೊತ್ತಿದೆ. ಅದಲ್ಲದೆ ಇನ್ನೊಂದು ಹೇಳ್ತಾರೆ, ಕೆಲವು ಫೇಸ್ಬುಕ್ಕು ಕಾಂಗ್ರೆಸ್ ಯುವ ಮುಖಂಡರಿದ್ದಾರೆ, ಅವರು ಏನು ಸಾಕಾಗಷ್ಟು ಮಾಡಿಬಿಟ್ಟು ಮಾಡಿಬಿಟ್ಟು ಅಲ್ಲಿ ದುಡ್ಡು ಕೊಟ್ಬಿಟ್ಟು ಇಲ್ಲಿ ದುಡ್ಡು ಕೊಟ್ಬಿಟ್ಟು ಅಂತ ಏನು ಕೊಡ್ತಾರೆ ನೋಡಿ. ಗುಂಡ್ಲುಪೇಟೆಯಲ್ಲಿ ಒಂದು ಸಂಗಮ್ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿದ್ರು 2000 ಅದೇ ಒಂದು ಕೆರೆಗೆ ಈ ಕಡೆ ಮಳವಳ್ಳಿ ಕೆರೆಯಿಂದ ಲೀಕ್ ಕೂಡ ಅಂತ ಒಂದಾಗಿರ್ಬೋದು, ಇನ್ನೊಂದು ಕಲ್ಕಟ್ಟಾ ದೊಡ್ಡ ಕೆರೆಯಿಂದ ನರಮಣಿ ಕೆರೆ ಬಂದು ತಲುಪುವಂಥ ಯೋಜನೆ ನಮ್ಮ ಶಾಸಕರು ಹಮ್ಮಿಕೊಂಡಿದ್ದಾರೆ. ಇವತ್ತು ರಾಜಕಾರಣದಲ್ಲಿ ಇವರು ಎಳ್ಸು ಬಂದರೆ ಆ ಎಳ್ಸೋನ್ನ ಪದೇ ಬರೋಕ್ಕೆ ಅರ್ಥ ಏನು? ನಮ್ಮ ತಾಯಿಯವರಿಂದ ನಮ್ಮ ತಾಯಿಯವರು ಅನುದಾನ ತಂದಿರುತ್ತೆ, ಇನ್ನೂ ಶಾಸಕರು 4 ವರ್ಷಗಳು ಕೂಡ ಅದೇ ಕೆಲಸ ಮಾಡ್ತಾವ್ರೆ ಅಂತ ಹೇಳಿದ್ರೆ ಒಂದು ಯಾವುದೇ ಒಂದು ಲೀಡರ್ ಆಗಲಿ ಒಬ್ಬ ವ್ಯಕ್ತಿ ಆಗಲಿ ಮಾತಾಡ್ಬೇಕಾದ್ರೆ ವಾಸ್ತವ ಆ ಒಂದು ಆ ಪದೇ ಬಳಸ್ತಕ್ಕೋಸ್ಕರ ನಮ್ಮ ಇವರು ಹೇಳಿದ್ರು ಅದು ರಾಜಕಾರಣವೂ ನಿಜ. ಈಗ 4 ವರ್ಷದಿಂದ ಅದೇ ಅನುದಾನ ಬಳಸ್ತಾರೆ ಅಂದರೆ ಯಾರು ತಾನೇ ಬೇಜಾರಾಗಲ್ಲ? ನಾನು ಒಬ್ಬ ಶಾಸಕರಾಗಿ ಏನು ಕೆಲಸ ಮಾಡ್ತಾ ಇಲ್ವಾ? ಗುಂಡ್ಲುಪೇಟೆ ಟೌನಲ್ಲಿ ನಮ್ಮ ಈ ಹಳೆ ಬಸ್ ಸ್ಟ್ಯಾಂಡಿಂದ ಕರಡೆ ಹೋಗ್ಬೇಕಾದ್ರೆ ಜಾಸ್ತಿ ಜನಸಂಪರ್ಕ ಅಂದರೆ ಅಲ್ಲಿ ಅಂಗಡಿಗಳು ಬಟ್ಟೆ ಅಂಗಡಿಗಳು ತಿನಿಸು ಅಂಗಡಿಗಳು ಇರುವಂಥ ಜಾಸ್ತಿ ಸಂಪರ್ಕ ಇರೋದು ಆ ರಸ್ತೆ. ಆ ರಸ್ತೆಯಲ್ಲೂ ಕೂಡ ಇದುವರೆಗೂ ಕೂಡ ನಮ್ಮ ಪ್ಯಾಚರ್ ಕೂಡ ಹಾಕಿರಲಿಲ್ಲ ಅಂಗಡಿ ಬೀದಿ. ಅದೇ ನಮ್ಮ ಶಾಸಕರು ಇವತ್ತು ಆ ರಸ್ತೆನ ಇವತ್ತು ಕೆಲಸ ನಡೀತಾ ಇದೆ ರೋಡ್. ದೇಶದ ಜನಪ್ರಿಯ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರಿಗೆ 71ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಶುಭ ಕೋರುವವರು ಮಹೇಶ್ ಸಂಗೇಗೌಡನ ಹುಂಡಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ, ಹಿಂದುಳಿದ ವರ್ಗ, ಗುಂಡ್ಲುಪೇಟೆ, ಚಾಮರಾಜನಗರ ಜಿಲ್ಲೆ.